ಮನೆಯಲ್ಲಿ ನಿನ್ನ ಮಮತೆಯ ಮರಿಗಳಾಗಿ ಬಾಳುವ ನಮ್ಮಿಬ್ಬರ ಮೇಲೆ ಯಾರೋರಗಾಗದವರು ನಿನ್ನ ತಲೆಯಲ್ಲಿ ದುಷ್ಟ ವಿಚಾರಗಳನ್ನು ತುಂಬಿದ್ದಾರೆ. ರಾಂಕಿ, ಕೆಮ್ಮು, ಆದರ, ಕಳವು ಇವುಗಳನ್ನು ಮುಚ್ಚಿಡಲಕ್ಕೂ ಯಾರಿಂದಲೂ ಸಾಧ್ಯವಿಲ್ಲ. ಅಲ್ಲದೆ ಅನ್ಯರ ಮಾತಿಗೆ ತಲೆ ತೂಗುವ ತಲೆ ತಿರುಕನು ನಾನಲ್ಲ. ತೆಗೆದುಕೋ ನಿಮ್ಮಿಬ್ಬರ ಪ್ರೇಮದ ಪ್ರಣಯದ ಈಗಲಾದರೂ ಅರ್ಥವಾಯಿತೆ. ನಿಮ್ಮ ಪ್ರೇಮ ಪ್ರಕರಣಕ್ಕೆ ಇದಕ್ಕಿಂತಲೂ ಹೆಚ್ಚಿನ ಸಾಕ್ಷಿ ಬೇಕೇನು? ಫ್ರಾಂಕಿ, ನನ್ನ ಎತ್ತಮ್ಮ ಹಸುವೊಂದನ್ನು ಸಾಕುವ ಬದಲು ಸುಂದರವಾದ ಹಾವಿನ ಮರಿಯೊಂದನ್ನು ಸಾಕಿ ಅದನ್ನು ನನಗೆ ಒಪ್ಪಿಸಿ ಹೋದಳು. ನಾನು ಕೂಡ ಹಸುವಿನ ಹಾಲು ಕುಡಿಸಿ ಹಾವಿನ ಮರಿಯೊಂದನ್ನು ಜೋಪಾನ ಮಾಡಿದೆ. ಅದು ಬೆಳೆದು ದೊಡ್ಡದಾಗಿ ನಾನು ಎಷ್ಟು ಹಾಲು ಕುಡಿಸಿದ್ದೇನೋ ಅದರ ಎರಡರಷ್ಟು ವಿಷಕಾರಿತ್ತು.